ಕರ್ನಾಟಕ ಜಾನಪದ ಅಕಾಡೆಮಿಯ ಪ್ರಶಸ್ತಿ ಪಟ್ಟಿಯನ್ನು ಉಡುಪಿಯಲ್ಲಿ ಬಿಡುಗಡೆಗೊಳಿಸಲಾಯಿತು. ಕರ್ನಾಟಕದ ಜಾನಪದ ಅಕಾಡೆಮಿ ಅಧ್ಯಕ್ಷರಾದ ಮಂಜಮ್ಮ ಜೋಗತಿ ಪಟ್ಟಿಯನ್ನು ಬಿಡುಗೊಳಿಸಿದರು. ಬೆಂಗಳೂರು ಮಹಾನಗರ ಜನಪದ ಗಾಯಕಿ ಶ್ರೀಮತಿ ಗೌರಮ್ಮ, ಬೆಂಗಳೂರು ಗ್ರಾಮಾಂತರ ಶ್ರೀಮತಿ ಲಕ್ಷ್ಮಮ್ಮ ಭಜನೆ ಪದಗಳು, ರಾಮನಗರ ಪೂಜಾ ಕುಣಿತದಲ್ಲಿ ಶ್ರೀ ಅಂಕನಹಳ್ಳಿ ಶಿವಣ್ಣ, ಕೋಲಾರ ತತ್ವಪದ ಪರಿಣಿತ ಶ್ರೀ ಅಂಗಡಿ ವೆಂಕಟೇಶಪ್ಪ, ತುಮಕೂರಿನ ಶ್ರೀ ರಂಗಯ್ಯ ಜಾನಪದ ಗೀತೆ ಮುಂತಾದವರು ಹೆಸರುಗಳನ್ನು ಪ್ರಕಟಿಸಲಾಯಿತು. ಶಿವಶಂಕರ್ ಅವರಿಗೆ ಡಾಕ್ಟರ್ ಜಿ ಪರಮಶಿವಯ್ಯ ತಜ್ಞ ಪ್ರಶಸ್ತಿ, ಡಾಕ್ಟರ್ BS ಗದಿಮಠ ತಜ್ಞ ಪ್ರಶಸ್ತಿಯನ್ನ ಅಳವಡಿಸಿದೀವಿ. ಆದಷ್ಟು ಎಲ್ಲರಿಗೂ ನ್ಯಾಯವಾಗಿ ಸಿದ್ಧವೇಷ, ಬೆಳಗಾವಿ ಶ್ರೀಮತಿ ಸಂಕಮ್ಮ ಸಂಪ್ರದಾಯದ ಪದಗಳು, ಬಾಗಲಕೋಟೆ ಶ್ರೀಮತಿ ರುಕ್ಮಿಣಿ ಮಲ್ಲಪ್ಪ ಹರ್ನಾಳ್ ಮದುವೆ ಹಾಡು, ಧಾರವಾಡ ಜಿಲ್ಲೆ ಮಲ್ಲಯ್ಯ ರಾಚಯ್ಯ ತೋಟಗಂಟಿ ಜಾನಪದ ಗೀತೆಗಳು, ಹಾವೇರಿ ಜಿಲ್ಲೆ ಹನುಮಂತಪ್ಪ ಧಾರವಾಡ ಭಜನೆ ಕೋಲಾಟ, ಗದಗ ನಾಗರಾಜ್ ನಿಜ ಜಕ್ಕಮ್ಮನವರು ಗೀಗಿ ಪದಗಳು, ವಿಜಯಪುರ